ನನ್ನ ಪ್ರಿಯತಮೆ ಅವಳೆಂದರೆ ನನಗೆ ಪಂಚ ಪ್ರಾಣ. ಅವಳೆಲ್ಲವೆಂದರೆ ಈ ಮೋಹನನ ಜೀವನದಲ್ಲಿ ಬೇರೆಲ್ಲದೆ ಯಾನ. ನನ್ನ ಪ್ರೀತಿಯ ಪ್ರೇಯಸಿಯಾಗಿ ಸಿಕ್ಕ ನನ್ನ ಹೃದಯದ ಭಾಗ್ಯ ಆ ಗೀತ. ಅವಳ ಕಣ್ಣಲ್ಲಿ ಕಣ್ಣಿಟ್ಟು ನೋಡುವ ಪ್ರತಿಕ್ಷಣ. ಪ್ರತಿದಿನ ನನ್ನ ಬಾಳಿಗೆ ಸಿಕ್ಕ ಅದ್ಭುತವಾದ ಪ್ರೀತಿಯ ಮಾಯಾ ಕನ್ನಡಿ ಅವಳು, ನನ್ನವಳು. ಎಲ್ಲಿ ನೋಡಿದರೂ ಅವಳ ಪ್ರೀತಿಯದ್ದೇ ಕಲವರದ ಪ್ರತಿಬಿಂಬ. ಪ್ರೀತಿಯ ಸುತ್ತು ಕೊಟ್ಟು ತಾಯಿಯಾದಳು, ಪ್ರೇಮದ ಮುದ್ದು ಕೊಟ್ಟು ಪ್ರೇಯಸಿಯಾದಳು. ನನಗೆ ನೀನು, ನಿನಗೆ ನಾನು ಎಂದು ನಮ್ಮ ಪ್ರೀತಿಯ ಗೂಡನ್ನು ನಂದ ಗೋಕುಲವನ್ನಾಗಿ ಮಾಡಿ ನನ್ನ ಎಲ್ಲಾ ಸಂತೋಷವಕ್ಕೂ ನನ್ನ ಮುದ್ದು ಪ್ರೇಯಸಿ ಕಾರಣವಾದಳು. ನನ್ನ ಪ್ರೀತಿಯ ದೇವತೆ ಜೊತೆ ಮಡಿಲಲ್ಲಿ ಕುಳಿತು ಗಂಟೆಗಟ್ಟಲೆ ಪ್ರೀತಿಯ ಬಗ್ಗೆ ಮಾತನಾಡುವ ಆಸೆ. ಅವಳ ಕೈ ಹಿಡಿದು ಅವಳ ಬೆರಳಿನಲ್ಲಿ ನನ್ನ ಬೆರಳು ಪೂಣಿಸಿ ದೂರದ ತೀರದಲ್ಲಿ ನಾವಿಬ್ಬರೇ ಹೆಜ್ಜಾಗಿ ನಡೆದಾಡುವ ಆಸೆ. ಆ ಬೆಟ್ಟ ಗುಡ್ಡಗಳ ತುದಿಯಲ್ಲಿ ನಿಂತು ಅವಳ ಹೆಸರನ್ನು ಮನಸ್ಸಿಟ್ಟು ಮನಸಾರೆ ಗೀತಾ ಗೀತಾ ಎಂದು ಕೂಗುವ ಆಸೆ. ಎಲ್ಲಿರುವೆ ಬಾ ನನ್ನ ಹೃದಯ ಗೆದ್ದ ರಾಜಕುಮಾರಿಯೇ ಬಾ. ಇಷ್ಟು ಬೇಕಾದ ಪ್ರಕೃತಿಯ ಮಡಿಲಿನಲ್ಲಿ ನಿಂತು ಮನವಿ ಮಾಡಿಕೊಂಡೆ. ಗೀತಾ, ನಮ್ಮಿಬ್ಬರ ಪ್ರೇಮದ ಸಂಗಮ ಚಿರಕಾಲ ಅಮರವಾಗಿ ಕರೆಕಣಿಸಿ ಎಂದು ಬೇಡಿಕೊಂಡೆ. ಈ ಭೂಮಿ ತಾಯಿಗೆ ಹೆಣ್ಣೆಂದು ಹೆಸರಿಟ್ಟು ಆ ಮೇಘರಾಜ ಬೋರ್ಗೆರೆದಾಗ ಈ ಭೂಮಿ ತಾಯಿಯಲ್ಲಿ ಹಸಿರೆಂಬ ಸಸಿ ಗಿಡವಾಗಿ ಬೆಳೆದು ನಿಂತಾಗ ಈ ಕೋಗಿಲೆ ಕೂಗುವುದನ್ನು ಕೇಳಿ ನನ್ನ ಮನಸ್ಸಿಗೆ ಮಂದಾಸೆ ಮೂಡಿತು. ಚಂದದ ಸೀರೆ ಇಟ್ಟು ಬಳಿ ತುಂಬ ಮೈಸೂರು ಮುಲ್ಲಿಗೆ ಮುಡಿದು ಜರತಾರೆ ಕುಪ್ಪಸ ತಟ್ಟು ನನ್ನ ಬಳಿ ಬಂದು ನಿಂತರೆ ನನ್ನನ್ನು ಮರೆಯುವೆ ಗೀತಾ, ನನ್ನನ್ನು ಮರೆಯುವೆ. ಖಂಡಿತವಾಗಿಯೂ ಮೋಹನ್, ಕಡಲಿನಲ್ಲಿ ದೋಣಿಯನ್ನ ದಡ ಸೇರಿಸಿದಂತೆ ನನ್ನ ಪ್ರಿಯಕರನಾಗಿ ನೀ ಬರುವೆ. ನಿನ್ನ ಬಾಳಿಗೆ ಬೆಳಕು ನೀಡುವ ಪ್ರಿಯತಮನಾಗಿ ಗೀತಾ, ಈ ಧರೆಯಲ್ಲಿ ನೆಲೆಸಿರುವ ಪೂಜ್ಯ ದೇವತೆ ನೀನು. ಸಹ್ಯಾದ್ರೀಶ್ವರದೊಳಗೆ ಮಲೆನಾಡಿನ ಮಡಿಯೊಳಗೆ ಶೃಂಗಾರದ ಗುಡಿಯೊಳಗೆ ಆ ದೇವಲೋಕದ ವೈಭವವನ್ನು ಬೆಳಗಿದ ಅಂದದ ಅಪ್ಸರೆ ನೀನು ಗೀತಾ, ಅಂದದ ಅಪ್ಸರೆ ನೀನು. ಹಾಗಾದರೆ ನಿಮ್ಮ ಕಣ್ಣಿಗೆ ನಾನು ಅಷ್ಟೊಂದು ರೂಪಿಸಿ? ಅದರಲ್ಲಿ ಅನುಮಾನವೇ ಇಲ್ಲ ಚಿನ್ನ. ಆ ಜೋಗದ ಸಿರಿಯ ಕೇಶ ರಾಶಿಯ ಗಮಗಮೌತ್ತು ನಿಂತಿರುವ ದಂತದ ಗೊಂಬೆ ನೀನು. ಸಿಹಿ ತುಂಬಿದ ಸೌಂದರ್ಯ ಹೊಂದಿದ ರಂಗು ರಂಗೇರಿದ ಬೆಳದಿಂಗಲ ಬಾಲ್ಯ ನೀನು. ಆ ಪೂರ್ಣ ಚಂದ್ರ ತೇಜಸ್ಸಿನ ಹುಣ್ಣಿಮೆಯ ಚಂದ್ರಕಲೆಯ ಚಂದ್ರ ಸುಂದರಿ ನೀನು. ಸಕಲ ವೈಭವ ಕಳೆಯಿಲ್ಲ ಹಂದದ ಹರಗಿಣಿ ನೀನು ಗೀತಾ, ಹಂದದ ಹರಗಿಣಿ ನೀನು. ಮೋಹನ್, ಕೇವಲ ಮಾತಿನಲ್ಲಿ ಪ್ರೇಮದ ಅರಮನೆಯನ್ನು ಕಟ್ಟಿ ಪ್ರೇಮದ ಮಾತುಗಳನ್ನಾಡುವ ಪ್ರೇಮರಾಜರು ನೀವು. ಗೀತಾ, ನನಗೊಂದು ಪುಟ್ಟ ಆಸೆ. ಮತ್ತೊಂದು ಜನ್ಮವಿದ್ದರೆ ನಿನಗಾಗಿ ನಿನಗೋಸ್ಕರ ನಿನ್ನೊಂದಿಗೆ ಹುಟ್ಟಿ ಬರುವ ಆಸೆ. ಈ ಪ್ರೀತಿಯ ಪ್ರಪಂಚದಲ್ಲಿ ಮತ್ತೊಮ್ಮೆ ಮಗದೊಮ್ಮೆ ಹುಟ್ಟಿ ಬರುವ ಆಸೆ. ಗೀತಾ, ನಾವಿಬ್ಬರು ಸದಾ ಜೊತೆಯಾಗಿ ಇದ್ದರೂ ಮನಸ್ಸಿನ ಮಾತುಗಳನ್ನು ಪರಸ್ಪರ ಹಂಚಿಕೊಳ್ಳಬೇಕು. ಇಂತಹ ಹತ್ತಿರವಾದ ಸಮಯವನ್ನು ಕಳೆದುಕೊಳ್ಳುವ ಭಯ ನಮ್ಮಿಬ್ಬರಲ್ಲಿ ಯಾರಿಗೂ ಇರಲು ಬರಲು. ನಾನು ನಿನ್ನನ್ನು, ನೀನು ನನ್ನನ್ನು ಕಳೆದುಕೊಳ್ಳುವ ಭಯ ನಮ್ಮಿಬ್ಬರಲ್ಲಿ ಯಾರಿಗೂ ಬರಲು ಬಾರದು. ನಾವು ಯಾರಿಂದಲೂ ಕತ್ತು ಮುಚ್ಚಿ ಭೇಟಿಯಾಗುವ ಜಾಗ ಯಾರಿಗೂ ಗೊತ್ತಾಗಲು ಬಾರದು. ಗೀತಾ, ಇಂತಹ ಹತ್ತಿರವಾದ ಸಮಯವನ್ನು ಕಳೆದುಕೊಳ್ಳುವ ಭಯ ನಿಮ್ಮೊಬ್ಬರಲ್ಲಿ ಯಾರಿಗಿರಲು ಬಾರದು. ಖಂಡಿತವಾಗಿಯೂ ಮೋಹನ್, ಈ ನಮ್ಮ ಪ್ರೀತಿ ಎಲ್ಲರಿಗೂ ಮಾದರಿಯಾಗುತ್ತೆ. ನಾನು ನಿನ್ನ ಪ್ರೀತಿಗೆ ಸ್ಫೂರ್ತಿಯಾಗಿರುವೆ, ನೀನು ನನ್ನ ಪ್ರೀತಿಗೆ ಪ್ರಿಯಕರನಾಗಿರು. ಹೀಗಿರುವಾಗ ಇದೊಂದೇ ಜನ್ಮ ಅಲ್ಲ, ಇನ್ನು 100 ಜನ್ಮ ಎತ್ತು ಬಂದ್ರು ನಾವಿಬ್ಬರೇ ಪರಸ್ಪರ ಜೊತೆಯಾಗಿರ್ಬೇಕು ಅಂತ ಆ ದೇವರ ಮೇಲೆ ಆಣೆ ಇಟ್ಟು ನಾನು ನಿನಗೆ ಮಾತು ಕೊಡ್ತಾ ಇದ್ದೀನಿ. ಗೀತಾ, ನೀನು ನನ್ನವಳಾಗಿ ಮಾತ್ರ ಉಸಿರಾಡಬೇಕು.
ಪ್ರತಿ ಜನ್ಮದಲ್ಲಿ ನಾವಿಬ್ಬರು ಸದಾ ಪ್ರೀತಿಸುವ ಪ್ರೇಮಿಗಳಾಗಿಯೇ ಹುಟ್ಟಬೇಕು, ಪ್ರೀತಿಸುವ ಪ್ರೇಮಿಗಳಾಗಿಯೇ ಸಾಯಬೇಕು. ಧಾರಾಳವಾಗಿ ಮೋಹನ್, ನಿನ್ನ ಪ್ರೀತಿಯನ್ನು ಪಡೆದಿರೋದಕ್ಕೆ ನಿಜವಾಗಿಯೂ ನಾನು ಧನ್ಯಳು. ಹೀಗಿರುವಾಗ ನಿನ್ನನ್ನು ಬಿಟ್ಟು ಬದುಕುವುದಾದರೂ ಹೇಗೆ ಹೇಳು? ರಾಗ ರಾಣಿಯಾದ ಕೋಗಿಲೆ ಧ್ವನಿ ಕೇಳಲು ಕಿವಿಗಳಿಗೆ ಇಷ್ಟ, ಹಸಿರು ತೋರಣ ಆ ಕಣ್ಣುಗಳಿಗೆ ನೋಡಲು ತಪ್ಪು. ಈ ನನ್ನ ಹೃದಯದ ರಾಣಿ ನನ್ನ ಹೃದಯಕ್ಕೆ ಹತ್ತಿರವಾದಾಗಲೇ ತಪ್ಪು. ನಿನ್ನ ಸೌಂದರ್ಯಕ್ಕೆ ಮನಸೋತೆ ನಾ ಹಿಂದು. ಓ ನನ್ನನ್ನಲ್ಲ, ತಂಪಾದ ತಂಗಾಳಿಯಲ್ಲಿ ನನ್ನ ಮನಸ್ಸಿಗೆ ಮೊದಲಿಡುವೆಯ ಕನಸಿನ ಕಾಣಿಕೆಯಾಗಿ ನಾನಿಡುವೆ ನಿನ್ಗೊಂದು ಸಿಹಿಯಾದ ಮುತ್ತು. ಗೀತಾ, ಪ್ರೀತಿಸುವ ಪ್ರೇಮಿಗಳಿಗೆ ಗುಲಾಬಿಯೇ ಸಂಕೇತ, ನವಿಲಿನ ನರ್ತನವೇ ಸಂಕೇತ. ನಮ್ಮಿಬ್ಬರ ಈ ಪ್ರೀತಿಗೆ ಈ ಸಮಾಜ ಕಲ ಪ್ರೇಮಿಗಳೇ ಸಂಕೇತ. ಅಲ್ಲ ಮೋಹನ್, ಈ ಸಂಕೇತವಾದ ಸಮಾಜದಲ್ಲಿ ನನ್ನನ್ನು ಮಡದಿಯಾಗಿ ಯಾವಾಗ ಸ್ವೀಕರಿಸುವೆ? ಗೀತಾ, ನನಗೊಬ್ಬ ಹೊಡ ಹುಟ್ಟಿದ ತಮ್ಮನಿದ್ದಾನೆ. ಅವನು ಚಿಕ್ಕವನಿದ್ದಾಗಲೇ ಕಳೆದುಕೊಂಡಿರುವೆ. ಚಿಕ್ಕವನಿದ್ದಾಗಲೇ ತಂದೆ ತಾಯಿಯನ್ನು ಕಳೆದುಕೊಂಡಿರುವ ನನಗೆ ನನ್ನ ತಮ್ಮ ಸಿಕ್ಕರೆ ನನಗೂ ಹಾಗೂ ನಿನಗೂ ವಾಸರೆಯಾಗಿರುತ್ತಾನೆ. ಗೀತಾ, ಮೋಹನ್, ಆ ನಿಮ್ಮ ತಮ್ಮ ಚಿಕ್ಕ ವಯಸ್ಸಿನಲ್ಲಿ ಯಾಕೆ ದೂರ ಆದ? ಗೀತಾ, ನಮ್ಮ ತಂದೆ ದೊಡ್ಡ ರೈತಾಪಿ. ನಮ್ಮ ಆಸ್ತಿಗೆ ಆಸೆ ಪಟ್ಟು ಕಳ್ಳ ಕದಿಬರು ನಮ್ಮ ತಂದೆ ತಾಯಿಯನ್ನು ಕೊಲೆ ಮಾಡಿ ನಮ್ಮ ಆಸ್ತಿಯನ್ನೆಲ್ಲ ಹೊತ್ತುಕೊಂಡು ಹೋಗಿ ನಮ್ಮ ತಂದೆ ತಾಯಿಯನ್ನು ಕೊಲೆ ಮಾಡಿ ಎಲ್ಲರನ್ನೂ ಸಾಯಿಸಿ ಗೀತಾ, ಈ ನನ್ನ ತಮ್ಮ ಸಿಗುವ ತನಕ ನಿನ್ನ ಈ ಜೀವಕ್ಕೆ ನೆಮ್ಮದಿ ಇಲ್ಲ. ಗೀತಾ, ನೆಮ್ಮದಿ ಇಲ್ಲ. ಸರಿ, ನಾನು ಖಂಡಿತವಾಗಿಯೂ ನೀವು ಹೇಳಿದ್ದನ್ನು ಮಾಡ್ತೇನೆ. ಅಂದಾಗೆ ಈ ಸಂಜೆಯ ಹೊತ್ತಿನಲ್ಲಿ ನಾವಿಬ್ಬರ ಮೈ ಮರೆತು ಒಂದು ಹಾಡನ್ನಾದರೂ ಹಾಡಬಾರ್ದು? ಗೀತಾ, ಈ ನಿನ್ನ ಮುದ್ದು ಮುಖದ ಮುಗುಳನಾಗೆ ಕಂಡಾಗ ನೆಲೆದಾಡಬೇಕೆಂಬ ಆಸೆ ನನ್ನಲ್ಲಿ ಈಗ. ಬಾ ಗೀತಾ, ನನ್ನನ್ನು ಆನಂದಪಡಿಸುವ. ನಮ್ಮಿಬ್ಬರ ಆನಂದವನ್ನು ನೋಡಿ ಆ ಮಳೆಯಿಂದೇ ಸುರಿಸಲಿ ಆ ಮೇಘ.